ಈ ಒಂದ ಥಂಡಿ ಸೀಸನ್ದಾಗ ಐತ್ ನೋಡ್ರಿ ಎಲ್ಲಾರ್ಗೂ ನೆಗಡಿ ಕೆಮ್ಮ ಕಫ ಗಂಟ್ಲು ಹಿಡಿದು ಬಿಟ್ಟೈತಿ ಎಷ್ಟೇ ಗುಳಿಗೆ ತೊಗೊಂಡ್ರು ಕಮ್ಮ ಆಗಾಕತ್ತಿಲ್ಲ. ಬರೀ 3 ದಿನದಾಗ ಐತ್ ನೋಡ್ರಿ ಮನಿಯೊಳಗಿರು ಎರಡೇ ಐಟಮ್ ಐತ್ ನೋಡ್ರಿ ನಿಮ್ಮ ಒಂದ ನೆಗಡಿ ಕೆಮ್ಮ ಗಂಟ್ಲು ಹಿಡಿದಿದ್ದು ಕಫ ಪೂರ್ತಿ ಹೋಗ್ಬಿಡ್ತೈತಿ. ಅದು ಹೆಂಗಪ್ಪ ಅಂತಂದ್ರ ಮುಂಜಾನೆ ಐತ್ ನೋಡ್ರಿ ಒಂದ್ ಬಟ್ಟಲ್ದಾಗ ಒಂದ್ ಚಮಚ ಐತ್ ನೋಡ್ರಿ ಶುಂಠಿ ರಸನ ಹಾಕೋರಿ. ಆಮೇಲೆ ಒಂದ್ ಚಮಚೆ ಜೇನ್ ತುಪ್ಪನ ಹಾಕೊಂಡು ಚಂದಂಗ್ ಮಿಕ್ಸ್ ಮಾಡಿ ಬ್ರಷ್ ಮಾಡೋಕಿನ ಮೊದ್ಲೇ ಖಾಲಿ ಹೊಟ್ಟಿಲೆ ಇದನ್ನ ಕುಡಿಯೋದ್ರಿಂದ ಐತ್ ನೋಡ್ರಿ ನಿಮ್ಮ ಒಂದ ನೆಗಡಿ ಕಮ್ಮ ಆಗ್ತದ, ಕೆಮ್ಮ ಕಮ್ಮ ಆಗ್ತದ, ಕಫ ಕಮ್ಮ ಆಗ್ಬಿಡ್ತದ ನೋಡ್ರಿ. 3-4 ದಿನದಾಗ ಇದ್ರ ರಿಸಲ್ಟ್ ನಿಮಗ್ ಗೊತ್ತೇ ಆಗಿಬಿಡ್ತೈತಿ. ಯಾರಿಗೂ ಈ ಒಂದ ಟ್ರಿಕ್ ಗೊತ್ತೇ ಇಲ್ಲ, ಈ ಒಂದ ವಿಡಿಯೋನ ಐತ್ ನೋಡ್ರಿ ನಿಮ್ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ಮಿನಿಮಮ್ 5 ಜನ ಫ್ರೆಂಡ್ಸ್ ಈ ಒಂದ ವಿಡಿಯೋನ ಶೇರ್ ಮಾಡ್ರಿ, ಅವ್ರಿಗೂ ಹೆಲ್ಪ್ ಆಗ್ಲಿ ರೀ.